ಹಾಯ್ ಎಲ್ರಿಗೂ ನಮಸ್ಕಾರ, ವೆಲ್ಕಮ್ ಟು ದ ನ್ಯೂ ವಿಡಿಯೋ. ನಾನಿವತ್ತು ಕೋತಗಿರಿ ಸೈಡ್ ಹೋಗ್ತಾ ಇದ್ದೇನೆ. ಟೈಮ್ 7 o'clock ಆಗಿದೆ. ಮನೆಯಿಂದ ಒಂದು 6:50 ಹೊರಟಿದ್ದೇನೆ ನಾನು. ಕೋತಗಿರಿ ಊಟಿ ಹತ್ರ ಆಗುತ್ತೆ. ಬ್ಯಾಂಗ್ಳೂರಿಂದ ಒಂದು 340 ಕಿಲೋಮೀಟರ್ ಆಗುತ್ತೆ. ಈ ಪ್ಲೇಸ್ಗೆ ಹೋಗ್ಲಿಕ್ಕೆ 2 ರೋಡ್ ಇದೆ. ಒಂದು ಥ್ರೂ ಮೈಸೂರು ಬಂಡೀಪುರ ಆಗಿ ಹೋಗ್ಬೋದು, ಇನ್ನೊಂದು ಹೊಸೂರು ಧರ್ಮಪುರಿ ಸತ್ಯಮಂಗಲಂ ಮೆಟ್ಟುಪಾಳ್ಯಂ ಆಗಿ ಹೋಗ್ಬೋದು. ನಾನು ಸೆಕೆಂಡ್ ರೂಟ್ ತಗೊಳ್ತಾ ಇದ್ದೇನೆ, ಯಾಕಂದರೆ ಮೈಸೂರು ಬಂಡೀಪುರ ರೋಡಲ್ಲಿ ಆಲ್ರೆಡಿ 1-2 ಸರ್ತಿ ಹೋಗಿದ್ದೀನಿ ನಾನು. ಹೊಸ ರೂಟ್ ಎಕ್ಸ್ಪ್ಲೋರ್ ಮಾಡುವಂತ ಹೋಗ್ತಿದ್ದೀನಿ ಇವತ್ತು. ಕೋತಗಿರಿ ಒಂದು ಹಿಲ್ ಸ್ಟೇಷನ್. ಆಲ್ಮೋಸ್ಟ್ ಹತ್ತಿಬೆಲೆ ಹತ್ತತ್ರ ರೀಚ್ ಆಗ್ತಾ ಇದ್ದೇನೆ. ಸೊ ಟೈಮ್ 7:30 ಆಗ್ತಾ ಬಂದಿದೆ. ನಾನು ಹೋಟೆಲ್ ಶರವಣ ಭವನಲ್ಲಿ ಬ್ರೇಕ್ಫಾಸ್ಟಿಗೆ ನಿಂತ್ಕೊಂಡಿದ್ದೀನಿ. ಒಂದು ಒಳ್ಳೆ ತಿಂಡಿ ಆಯಿತು. ನಾರ್ಮಲ್ ಇಡ್ಲಿ ವಡೆನೇ ತಗೊಂಡದ್ದು. ವಡೆ ಮಾತ್ರ ತುಂಬ ಚೆನ್ನಾಗಿತ್ತು, ಕ್ರಿಸ್ಪಿಯಾಗಿತ್ತು. ಇಲ್ಲಿಂದ ನನಗಿನ್ನು 298 ಕಿಲೋಮೀಟರ್ ಇದೆ. ನಿಮ್ಗೆ ಗೊತ್ತಿರ್ಬೋದು, ಒಂದು ಟ್ರಕ್ ಒಂದು 4-5 ಕಾರ್ಗಳ ಮೇಲೆ ಹೋಗಿತ್ತು. ಅದು ಆಕ್ಸಿಡೆಂಟ್ ಇಲ್ಲೇ ಆಗಿದ್ದು. ಸೊ ತುಂಬ ಪ್ರಿಕಾಷನ್ಸ್ ತಗೊಳ್ತಿದ್ದಾರೆ. ಓಕೆ, 200 ಮೀಟರ್ಸಲ್ಲಿ ರೈಟ್ ತಗೊಳ್ಬೇಕು. Forest College and Research Institution, Metropolitan. ಘಾಟ್ ಸ್ಟಾರ್ಟ್ ಆಯಿತು. ಲೆಟ್ಸ್ ಎಂಜಾಯ್ ದ ರೋಡ್. ಲೆಟ್ಸ್ ಎಂಜಾಯ್ ದ ವ್ಯೂ. ವಾಟ್ ಅಮೇಝಿಂಗ್ ವ್ಯೂ ಮ್ಯಾನ್. ನಿಜವಾಗ್ಲೂ ಹೇಳ್ತೀನಿ, ಕ್ಯಾಮರಾದಲ್ಲಿ ಏನು ಗೊತ್ತಾಗಲ್ಲ, ವಿಡಿಯೋದಲ್ಲಿ ಏನು ಗೊತ್ತಾಗಲ್ಲ. ಇಲ್ಲಿ ಬಂದೇ ನೀವು ನೋಡಬೇಕಷ್ಟೆ. ಎಷ್ಟು ಚೆನ್ನಾಗಿದೆ ಗೊತ್ತಾ. ವೆದರು ಪರ್ಫೆಕ್ಟ್ ಇದೆ ಇವತ್ತು. ನೋಡಿ ವ್ಯೂ ನೋಡಿ. ವಾವ್, ಸೂಪರ್ ಸೂಪರ್.
ವೀಡಿಯೋ ತೆಗೆದು ಫೋಟೋ ತೆಗೆದು ಹೋಗುವ. ನೋಡಿ ಹೇಗಿದೆಯೋ, ಒಂದು ಫೋಟೋ ತೆಗೆಯುವ. ಇಲ್ಲಿ ಒಂದು ಮನೆ ಮಾಡಿ ಕೂತ್ಕೊಳ್ಬೇಕು. ಎಲ್ಲರೂ ಇದೇ ಡೈಲಾಗ್ ಹೇಳ್ತಾರಲ್ಲ, ಯಾವ್ದಾದ್ರು ಹಿಲ್ ಸ್ಟೇಷನಿಗೆ ಹೋದರೆ, ಹಿಲ್ ಸ್ಟೇಷನ್ ಬೇಕಾಗಿಲ್ಲ, ಯಾವ್ದಾದ್ರು ಪ್ಲೇಸಿಗೆ ಹೋದರೆ ಆಯಿತು, ಇಲ್ಲಿ ಮನೆ ಮಾಡಬೇಕು, ಅದೇ ಡೈಲಾಗು. ನೀವು ಅಂದ್ಕೊಳ್ತಿರ್ಬೋದು, ಇದೇನಪ್ಪ ಇವನು ಡೈರೆಕ್ಟ್ ರೂಮ್ ತೋರಿಸ್ತಿದ್ದಾನಲ್ಲ ಅಂತ. ನಂದು ಗೋಪ್ರೋ ಬ್ಯಾಟ್ರಿ ಡೆಡ್ ಆಯಿತು, ಅದರಿಂದ ಏನೂ ರೆಕಾರ್ಡ್ ಮಾಡಲಿಕ್ಕೆ ಆಗಲಿಲ್ಲ ಆಮೇಲೆ. ಬಟ್ ಈ ಪ್ಲೇಸ್ ಮಾತ್ರ ವರ್ತ್ ವಿಸಿಟಿಂಗ್. ನಾನು ನಹರ ರಿಟ್ರೀಟ್ ಅಂತ ಒಂದು ರೆಸಾರ್ಟಿಗೆ ಬಂದಿದ್ದೀನಿ. ಇಲ್ಲಿ ರೆಸಾರ್ಟ್ ತುಂಬ ಚೆನ್ನಾಗಿದೆ, ಸ್ಟೇನು ಚೆನ್ನಾಗಿದೆ, ರೂಮ್ ಚೆನ್ನಾಗಿದೆ, ಕ್ಲೀನ್ ಇದೆ, ನೀಟ್ ಇದೆ. ನಾನು ತೋರಿಸ್ತೀನಿ ಒಂದು ನಿಮಿಷ. ಎಂಟ್ರ್ ಆಗ್ತಾ ಇದ್ದ ಹಾಗೆ ಲೆಫ್ಟ್ ಸೈಡಲ್ಲಿ ಕಬೋರ್ಡ್ ಇದೆ. ಇಲ್ಲಿ ನನ್ನ ರೈಡಿಂಗ್ ಗೇರ್ಸ್ ಅದು ಇಟ್ಟಿದ್ದೀನಿ. ಇಲ್ಲಿ ಟಾಪ್ ಬಾಕ್ಸ್, ಲಗೇಜ್ ಎಲ್ಲ ಇದೆ. ಈ ಕಡೆ ವಾಶ್ರೂಮ್, ಬೆಡ್, ಈ ಕಡೆ ವ್ಯೂ ಏನೂ ಇಲ್ಲ, ಬಟ್ ವ್ಯೂ ಬೇಕಿರೋ ರೂಮ್ ಬೇಕಾದರೆ ನಿಮಗೆ ಎಕ್ಸ್ಟ್ರಾ ಪೇ ಮಾಡಬೇಕಾಗುತ್ತೆ. ಬಟ್ ರೂಮ್ ಮಾತ್ರ ಸಖತ್ತಾಗಿದೆ. That's it for today. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Till then, take care. Bye.